ಬಹಳ ಆಯಾಸ ಅಂತೂ ಆಗಿದೆ. ಸತತವಾಗಿ ಇದು 8ನೇ ದಿನ ಈ ಒಂದು ಚುನಾವಣಾ ಪ್ರಚಾರ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಹಾಗಾಗಿ ಜನ ಬಹಳ ಪ್ರೀತಿಯಿಂದ ಎಲ್ಲ ಕಡೆ ಬರ್ಮಾಡ್ಕೊಳ್ತಾರೆ ಮತ್ತು ವಿಶ್ವಾಸದಿಂದ ಒಂದು ವಿಶ್ವಾಸ ಮೂಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೊಂದು ಶಕ್ತಿ, ಅವರ ಉತ್ಸಾಹನೇ ನನಗೊಂದು ಶಕ್ತಿಯಾಗಿದೆ. ಹಾಗಾಗಿ ಈ ಎಷ್ಟೇ ಶ್ರಮ ಆದರೂ ಒಂದು ಸ್ಫೂರ್ತಿಯಾಗಿ ಓಡಾಡ್ತಾ ಇದ್ದೀವಿ. ಕಳೆದ ಬಾರಿಗಿನ್ನ ಈ ಬಾರಿ ಬಹಳ ವಿಭಿನ್ನವಾಗಿ ಪ್ರಚಾರ ನಡೀತಾ ಇದೆ ಅನ್ನುವಂಥದ್ದು ಇಲ್ಲ, ಹಂಗೇನಿಲ್ಲ. ಕಳೆದ ಸಾರಿ ಚುನಾವಣೆ ಹೇಗೆ ನಡೀತು ಅದರಷ್ಟೇ ಸಮನಾಗಿ ಈಗಲೂ ನಡೀತಾ ಇದೆ. ಅದೇ ವಿಶ್ವಾಸನ ಜನ ಪ್ರೀತಿಯಿಂದ ತೋರಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಕಾನ್ಫಿಡೆನ್ಸ್ ಕ್ರಿಯೇಟ್ ಆಗಿದೆ. ಅಲ್ಲ, ನೀವು ಕಳೆದ ಬಾರಿ ಗೆದ್ದಿದ್ರಿ, ಆ ಉತ್ಸಾಹ ಇನ್ನೂ ದೊಡ್ಡದಾಗಿದೆ ಅಂತ? ಖಂಡಿತವಾಗ್ಲೂ ಇಡೀ ಕ್ಷೇತ್ರದ ಉದ್ದಗಲಕ್ಕೂ ಅಭಿವೃದ್ಧಿ ಮಾಡಿದ್ದೀನಿ. ಅಭಿವೃದ್ಧಿ ಆಧಾರದಲ್ಲಿ ಮತ ಕೇಳ್ತಾ ಇದ್ದೀನಿ. ಈಗ ನಾವು ನೋಡಿದಾಗೆ, ನಾವು ಕವರೇಜ್ ಮಾಡಿದಾಗೆ ಎಲ್ಲ ಕಡೆ ಕೆಲವು ಕಿಲಕ್ಕೂ ನಾವು ಕೊಡೆಯಲ್ಲ ಲಾಸ್ಟ್ ಟೈಮ್ ನಾವು ಇದು ಮಾಡಿದ್ದು, ಅಲ್ಲಿ ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ, ಲಕ್ಷಾಂತರ ಜನ ವಿಶ್ವಾಸ ತೋರಿಸ್ತಾ ಇದ್ದಾರೆ. ಗೆಲುವು ರವಿ ಅಣ್ಣದ್ದೇ ಅನ್ನೋದು ದೊಡ್ಡ ಮಟ್ಟದಲ್ಲಿ ಸಮೀಕ್ಷಾ ಪ್ರಕಾರನೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಅದು ಗೆಲುವಾಗಿದೆ. ಆ ನಿಟ್ಟಿನಲ್ಲಿ ನಿಮಗೆ ಈ ಒಂದು ಜನತೆಯ ಒಂದು ವಿಶ್ವಾಸಕ್ಕೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ? ಅಲ್ಲ, ಒಟ್ಟಾರೆ ಜನಕ್ಕೆ ಏನು ಬೇಕು ಅಂದರೆ, ಈ ಸಲಿ ಪ್ರತಿ ಸಾರಿ ಸುಳ್ಳು ಹೇಳೋದು, ಪ್ರತಿ ಸಾರಿ ಮೋಸ ಮಾಡೋದು, ಚುನಾವಣೆ ಬಂದಾಗ ಭರವಸೆ ಕೊಡೋದು, ಇದೆಲ್ಲ ಜನ ನೋಡಿ ಸಾಕಾಗಿದ್ದಾರೆ. ಅವ್ರಿಗೊಂದು ನೈಜತೆ ಬೇಕು, ನಂಬಿಕೆ ಬರೋದು ಕೆಲಸ ಮಾಡಬೇಕು. ಆ ಕೆಲಸನ ನಾವು ಮಾಡಿದ್ದೀವಿ. ಹಾಗಾಗಿ ಜನಕ್ಕೊಂದು ನಂಬಿಕೆ ಬಂದಿದೆ. ಈಗ ರಾಜಕೀಯದವರು ಅಂದರೆ ಬರೀ ಆಶ್ವಾಸನೆ ಕೊಡೋರು ಅಂತ ಅಷ್ಟೇ ಗೊತ್ತಿದ್ದಿದ್ದು, ಈಗ ಜನದ ವಿಶ್ವಾಸ ಗಳಿಸಿದ್ದೀವಿ. ಹಾಗಾಗಿ ಬಹುತೇಕ ಗ್ರಾಮಗಳಿಂದ ನನಗೆ ಬೆಂಬಲ ವ್ಯಕ್ತಪಟ್ಟಿರೋದ್ರಿಂದ ಸಹಜವಾಗಿಯೇ ಹುಮ್ಮಸ್ಸು ಜಾಸ್ತಿ ಆಗಿದೆ, ನಂಬಿಕೆನೂ ಜಾಸ್ತಿ ಆಗಿದೆ. ನಿಮ್ಮದೇ ಪಕ್ಷದ ಒಬ್ಬರು ಈಗ ಬಂಡಾಯವಾಗಿ ನಿಂತ್ಕೊಂಡು ಒಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಅವರು ಅಪಪ್ರಚಾರಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ, ಆಯಿತಾ? ಅಪಪ್ರಚಾರಗಳನ್ನ ಮಾಡೋ ಮುಖಾಂತರ ನಿಮಗೆ ಧಕ್ಕೆ ತರ್ತಾ ಇದ್ದಾರೆ ಎನ್ನುವಂಥದ್ದು ನಿಮ್ಮ ಪಕ್ಷದ ಪ್ರತಿಯೊಬ್ಬರ ಒಂದು ಮಾತು, ಅದಕ್ಕೆಲ್ಲ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಧಕ್ಕೆ ತಂದ್ರೆ ಅಪಪ್ರಚಾರ ಮಾಡೋದು ಅಥವಾ ಅವ್ರ ಉದ್ದೇಶ, ಈ ಸಲ ಚುನಾವಣೆ ನಿಂತಿರೋದೇ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಗೆ ತೊಂದರೆ ಕೊಡಬೇಕು ಅಂತ. ಹಾಗಾಗಿ ಅವ್ರ ಉದ್ದೇಶನೇ ಅದಿರೋದ್ರಿಂದ ಅದಕ್ಕೆ ಅಷ್ಟು ಮಹತ್ವ ಇಲ್ಲ, ಜನ ತೀರ್ಮಾನ ಮಾಡ್ತಾರೆ. ಅದರಲ್ಲಿ ಒಂದು ಜನಕ್ಕೆ ಬಿಟ್ಬಿಡೋಣ ಈ ಒಂದು ಮಾತಿಗೆ ವಿಶ್ವಾಸವನ್ನು ವ್ಯಕ್ತಪಡಿಸುವಂಥ. ಖಂಡಿತವಾಗ್ಲೂ ಅವರು ನಿಂತಿರೋ ಉದ್ದೇಶನೇ ಪಕ್ಷಕ್ಕೆ ಹಾನಿ ಉಂಟು ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಜೆ ಡಿ ಎಸ್ ಪಕ್ಷದ ಜನ ನಿರ್ಧಾರ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ. ಎಸ್, ಮತದಾರ ಬಂಧುಗಳಿಗೆ ಕೊನೆಯದಾಗಿ ನಿಮ್ಮ ಕ್ಷೇತ್ರ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ? ನಾನು ಸುಳ್ಳು ಹೇಳಿಕೊಂಡು ಕಾಲ ಕಳೆಯುವಂಥ ರಾಜಕಾರಣಿ ಅಲ್ಲ. ಮಂಡ್ಯ ಜಿಲ್ಲೆನ ಒಂದು ಉತ್ತಮ ರೀತಿಯಲ್ಲಿ ಕೊಂಡೋಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ. ಬರೀ ಶ್ರೀರಂಗಪಟ್ಟಣ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಮಾತಾಡ್ತಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳಿದೆ. ಜನ ನೆಮ್ಮದಿಯಾಗಿ ಬದುಕಬೇಕಾದ್ರೆ ನಾವೇನೇನು ಮಾಡಿಕೊಡ್ಬೇಕು ಅನ್ನೋದು ನಾವು ಪ್ಲ್ಯಾನ್ಡ್ ಆಗಿ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳು ಆಗತ್ತೆ. ಈಗ ರಾಜಕಾರಣ ಇನ್ನೂ ಭಾಳ ವರ್ಷ ಮಾಡೋದಿದೆ, ಜನ ಆಶೀರ್ವಾದ ಮಾಡಿದ್ರೆ ಮತ್ತೊಂದು ಸಾರಿ ಖಂಡಿತವಾಗ್ಲೂ ಈ ಜಿಲ್ಲೆಯ ಒಂದು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀನಿ. ಎಸ್, ಒಟ್ಟಿನಲ್ಲಿ ಒಂದು ವಿಧಾನಸೌಧದಲ್ಲೇ ಆಗಲಿ ಭಾಳ ಮುಖ್ಯವಾಗಿ ನೀವು ಭಾಳ ದೊಡ್ಡ ಧ್ವನಿಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಶ್ರೀರಂಗಪಟ್ಟಣ ಕ್ಷೇತ್ರದ ಬಗ್ಗೆ ಎತ್ತಿಡಿದವರು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಜನ ಏನೇನು ನಿರೀಕ್ಷೆ ಮಾಡ್ಬೋದು ಇನ್ನೂ ಶ್ರೀರಂಗಪಟ್ಟಣ ಕ್ಷೇತ್ರದ? ಇಲ್ಲ, ಇದೇನಾಗಿದೆ ಅಂದರೆ ಅಸೆಂಬ್ಲಿಲಿ ನಾನು ಶ್ರೀರಂಗಪಟ್ಟಣಕ್ಕೆ ಸೀಮಿತವಾಗಿ ಮಾತಾಡಿಲ್ಲ, ಇಡೀ ರಾಜ್ಯದ ಒಂದು ಸಮಸ್ಯೆಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅದೆಲ್ಲ ಭಾಳ ಅರ್ಥಪೂರ್ಣವಾಗಿದೆ ಅಂತ ಜನ, ನಮ್ಮ ಕ್ಷೇತ್ರದ ಜನ ಕೂಡ ಮೆಚ್ಚಿದ್ದಾರೆ. ಹಾಗಾಗಿ ಮುಂದೇನೂ ಕೂಡ ನನ್ನ ಒಂದು ಸರ್ಕಾರ ಯಾವುದೇ ಇರಲಿ, ಸರ್ಕಾರನ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಮತ್ತು ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ನನ್ನ ಧರ್ಮ. ಹಾಗಾಗಿ ನಾನು ಅದನ್ನು ಮುಂದುವರಿಸ್ತೇವೆ. ಪಂಚರತ್ನ ಯೋಜನೆಗಳ ಜೊತೆಗೆ ಏನು ಕ್ಷೇತ್ರದ ಒಂದು ಅಭಿವೃದ್ಧಿಗಳನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಏನೇನನ್ನು ನೀವು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀರಿ ಈ ಬಾರಿ? ಇಲ್ಲ, ಒಂದೇನೆಂದರೆ ನಮ್ಮಲ್ಲಿ ಪ್ಲ್ಯಾಂಡಾಗಿ ಬೆಳೆ ಆಗ್ತಾ ಇಲ್ಲ. ಜನ ಏಕದಮ್ ಎಲ್ಲರೂ ಕಬ್ಬು ಹಾಕೋದು, ಏಕದಮ್ ಎಲ್ಲರೂ ಭತ್ತ ಹಾಕೋದು, ಎಲ್ಲ ಹಾಕಿದ್ರೆ ಎಲ್ಲರೂ ಒಟ್ಟಿಗೆ ಟೊಮೊಟೊ ಹಾಕೋದು, ಈ ಥರದ್ದೆಲ್ಲ ಹಾಕ್ತಾ ಇದೆ. ಅದೆಲ್ಲ ಒಂದು ಹಂತಕ್ಕೆ ಒಂದು ಪ್ಲ್ಯಾಂಡಾಗಿ ಮಾಡಬೇಕಾಗತ್ತೆ. ನಮ್ಮ ಕಾರ್ಖಾನೆಗಳಿಗೆ ಎಷ್ಟು ಅವಶ್ಯಕತೆ ಇದೆ, ಅದರಲ್ಲಿ ಯಾವ ಭಾಗದಲ್ಲಿ ಕಬ್ಬು ಬೆಳಿಬೇಕು ಅವ್ರಿಗೆ ಅಲ್ಲಿಗೆ ಅವಕಾಶ ಮಾಡಿಕೊಡುವಂಥದ್ದು, ಉಳಿದಂಥ ಭಾಗಗಳಲ್ಲಿ ಅಷ್ಟೇ
ಒಂದು ಹಣದ ಸಪೋರ್ಟ್ ಸಿಗ್ತಕ್ಕಂಥ ಇತರ ಬೆಳೆಗಳೇನು, ಇದೆಲ್ಲ ಒಂದು ಪ್ಲ್ಯಾಂಟಾಗಿ ನಾವು ರೈತರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕೆಲಸಗಳು ಮಾಡಬೇಕಾಗತ್ತೆ. ಕೋಲ್ಡ್ ಸ್ಟೋರೇಜ್ಗಳು ಮಾಡಬೇಕು, ಇನ್ನೂ ಅನೇಕ ಈ ಥರ ಹೊಸ ಯೋಜನೆಗಳನ್ನ ಕೂಡ ನಾನು ಅಂದ್ಕೊಂಡಿದ್ದೀನಿ ಮಾಡಬೇಕು ಅಂತ. ಇಂಡಸ್ಟ್ರಿಗಳ ಬಗ್ಗೆ ಅದ್ರ ಬಗ್ಗೆನೂ ಕೂಡ ನೀವು ಚರ್ಚೆ ಮಾಡ್ತಾ ಇದ್ದೀರಿ. ಸರಿ, ಅದನ್ನೇ ಈ ರೈತರಿಗೆ ಸಂಬಂಧಪಟ್ಟ ಇಂಡಸ್ಟ್ರಿಗಳೇ ಮಾಡಬೇಕಾದದ್ದು ಬೇಕಾದಷ್ಟಿದೆ. ಆ ನಿಟ್ಟಿನಲ್ಲೆಲ್ಲ ಪ್ರಯತ್ನ ಮಾಡಿ ಮಾಡೋಣ. ಎಸ್, ಕೊನೆಯದಾಗಿ ಏನು ವೀಕ್ಷೆ ಬಂತನ ಬೌರು ಮಾತಾಡಬೇಕು ಮುಂದೆ ಸರ್. ಹಾಂ, ಕೊನೆಯದಾಗಿ ಕ್ಷೇತ್ರದ ಮತದಾರ ಜನರಿಗೆ ಏನು ಹೇಳಿ? ನಾನು ಪ್ರಾಮಾಣಿಕವಾಗಿ ಶ್ರೀರಂಗಪಟ್ಟಣ ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀನಿ. ಸದನದ ಒಳಗೆ ಹೊರಗೆ ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ನಾನಿದ್ದು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಡಿ ಅಂತ ನಾನು ಮನವಿ ಮಾಡ್ಕೊತೀನಿ. ಎಸ್, ಥ್ಯಾಂಕ್ ಯು.